ಅರಿಶಿನಗುಂಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಅವರ ಘನ ಅಧ್ಯಕ್ಷತೆಯಲ್ಲಿ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ತಮ್ಮ ಗ್ರಾಮದ ಕುಂದುಕೊರತೆಗಳನ್ನು ಶಾಸಕರಲ್ಲಿ ಹಂಚಿಕೊಂಡರು. ಚರಂಡಿ ವ್ಯವಸ್ಥೆ, ನೀರಿನ ಓವರ್ ಟ್ಯಾಂಕ್, ಸಿಸಿ ರಸ್ತೆ ಇಂತಹ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಎನ್ ಗಣೇಶ್, ಲಕ್ಷ್ಮೀನಾರಾಯಣ್, ಮುನ್ರಾಜು, ಚಂದ್ರಕುಮಾರ್, ಮಂಜುನಾಥ್, ನಾರಾಯಣಗೌಡ ಮತ್ತು ಹಲವಾರು ಕಾಂಗ್ರೆಸ್ ಮುಖಂಡರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ನಗರಸಭೆ ವ್ಯಾಪ್ತಿ ಅರಶಿಗುಂಟೆ ಬಸವೇಶ್ವರ ನಗರದಲ್ಲಿ SCPTCಯಲ್ಲಿ 1 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಚಾಲನೆ ನೀಡಿದ್ದಾರೆ. ಅದರಲ್ಲಿ 50,000 ಲೀಟ್ರು ಅಲ್ಲ 1,50,000 ಲೀಟ್ರ್ ಆಕ್ಚುಲಿ ಫಸ್ಟ್ ಮಾತಾಡಿದ್ದು. ಇವತ್ತಲ್ಲಿ ಸಾರ್ವಜನಿಕರೆಲ್ಲ ಸೇರಿ 1 ಲಕ್ಷ ಲೀಟ್ರ್ ಬೇಕು ಅಂದಿದ್ದಕ್ಕೆ 1 ಲಕ್ಷ ಲೀಟ್ರು ಓವರ್ ಹೆಡ್ ಟ್ಯಾಂಕು ಮತ್ತು ಇನ್ನು 50 ಲಕ್ಷ ರೂಪಾಯಿಯಲ್ಲಿ ಡ್ರೈನೇಜು ಮತ್ತು ಕಾಂಕ್ರೀಟ್ ರಸ್ತೆಗೆ ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ. ಆ ಪೂಜಾ ಕಾರ್ಯಕ್ರಮ ಇತ್ತು. ಆ ಪೂಜಾ ಕಾರ್ಯಕ್ರಮ ಇದ್ದಾಗ ನಾವು ಇವತ್ತು ನಮ್ಮ ವಿನಾಯಕ ದೇವಸ್ಥಾನ ಕರ್ಕೊಂಬಂದಿದ್ದು ಆದರ್ಶ ನಗರದಲ್ಲಿ. ಈ ದೇವಸ್ಥಾನಕ್ಕೆ ಮೊದಲೇ 7,5 ಲಕ್ಷ ರೂಪಾಯಿ ಫಂಡ್ ಕೊಡ್ತೀವಿ ಅಂತ 7,5 ಲಕ್ಷ ರೂಪಾಯಿ ಕೊಟ್ಟಿದ್ದರು. ಈಗ ದೇವಸ್ಥಾನದ ಆಡಳಿತ ಮಂಡಳಿಯವರು ಇಲ್ಲ ಸಾಲದಿಲ್ಲ, ನಮ್ಮದು ಖರ್ಚು ಜಾಸ್ತಿ ಬರ್ತಾ ಇದೆ, ನಮ್ಗೆ ಇನ್ನೂ ಫಂಡ್ ಬೇಕು ಅಂತ ಕೇಳಿದ್ದಕ್ಕೆ ಆಯಿತು ಇನ್ನೂ ಹೆಚ್ಚಿನದಾಗಿ ಏನು ಮೊದಲು 7,5 ಲಕ್ಷ ಕೊಟ್ಟಿದ್ದರು ಅದಕ್ಕೆ ಪ್ಲಸ್ ಇನ್ನೂ 7,5 ಲಕ್ಷ ಕೊಟ್ಟು ಟೋಟಲ್ 15 ಲಕ್ಷ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟೋಗಿದ್ದಾರೆ. 7,5 ಲಕ್ಷ ರೂಪಾಯಿ ಆಗಲೇ ಸ್ಯಾಂಕ್ಷನ್ ಆಗಿದೆ. ಅದು ನಿರ್ಮಿತಿ ಕೇಂದ್ರದ ಕೆಲಸಕ್ಕೂ ಹೋಗಿದೆ, ಕೆಲಸ ನಡೀತಾ ಇದೆ. ನಮ್ಮ ಶಾಸಕರು ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ವಿನಾಯಕನ ಅನುಗ್ರಹ ಅವ್ರಿಗಿರಲಿ, ಇನ್ನೂ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ. ಸಾರ್ವಜನಿಕರು ಬಂದಿದ್ದರು. ಅವರು ಅವರು ಏನು ಇಲ್ಲಿ ಕುಂದುಕೊರತೆ ಇದೆ ಕೆಲವೊಂದು ಕೇಳಿದ್ರು. ಕೆಲವರು ಅಲ್ಲೇ ನಮ್ಮ CMC ಕಮಿಷನರ್ ಕರೆದು ಅಲ್ಲೇ ಅದನ್ನು ಕ್ಲಿಯರ್ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಅತಿ ಶೀಘ್ರದಲ್ಲೇ ಇಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡ್ತೀನಿ. ಅವಾಗೆಲ್ಲರೂ ಬನ್ನಿ, ನಿಮ್ಮ ಏನು ಕುಂದುಕೊರತೆ ಇದೆ ಕೇಳಿ ಅಲ್ಲೇ ನಿವಾರಣೆ ಮಾಡಿ ಅಂತ ಹೇಳಿದ್ದೇನೆ. ನಮಗೆ ಏನು ಸಾರ್ವಜನಿಕರು ತುಂಬ ಒಳಗೆ ತೋರಿಸ್ತಾರೆ, ಎಲ್ಲನೂ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈ ಥರ MLA ಸಿಕ್ಕಿರೋದು ನಮಗೆ. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.